Hi, welcome to Medical Coding Club. Hi, ನಾನು ಇವತ್ತು ಮೆಡಿಕಲ್ ಕೋಡಿಂಗ್ ಅನ್ನೋ ಜಾಬ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡಬೇಕಂತ ಅಂದ್ಕೊಳ್ತಾ ಇದ್ದೀನಿ. ಮೆಡಿಕಲ್ ಕೋಡಿಂಗ್ ಅಂದರೆ ಏನು, ಮೆಡಿಕಲ್ ಕೋಡಿಂಗ್ನ ಯಾರು ಮಾಡ್ಬೋದು, ಮತ್ತು ಅದ್ರ ಸ್ಯಾಲ್ರಿ ಹೇಗಿರುತ್ತೆ ಅಂತ. ಸೊ ನನಗೆ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಮೆಡಿಕಲ್ ಕೋಡಿಂಗ್ ಬಗ್ಗೆ ಅಷ್ಟು ಅವೇರ್ನೆಸ್ ಇಲ್ಲ. ಮೆಡಿಕಲ್ ಕೋಡರ್ಸ್ ಅಂದರೆ ಅವರು ಚೆನ್ನೈಯವರಾಗಿರ್ತಾರೆ, ಹೈದರಾಬಾದವರಾಗಿರ್ತಾರೆ, ಇಲ್ಲ ಕೇರಳದವರಾಗಿರ್ತಾರೆ. ಸೊ ಕರ್ನಾಟಕದವ್ರು ತುಂಬ ರೇರ್, ಮತ್ತು ಆ ಜಾಬ್ ಬಗ್ಗೆ ಒಂದು 20% ಜನಕ್ಕೆ ಗೊತ್ತಿರುತ್ತೆ ಅನಿಸುತ್ತೆ. ಸೊ ನಾನು ಅಂದ್ಕೊಂಡೆ ನಾನು ಹೇಳೋದ್ರಿಂದ ಎಷ್ಟೋ ಜನಕ್ಕೆ ಆ ಜಾಬ್ ಬಗ್ಗೆ ಗೊತ್ತಾಗುತ್ತೆ ಅಂತ. ಇವಾಗೇನು ಕರ್ನಾಟಕದಲ್ಲೂ ಕೆಲವು ಕಂಪನಿಗಳು ಕಾಲೇಜ್ ಕ್ಯಾಂಪಸ್, ಅಂದರೆ ಕರ್ನಾಟಕದ ಕಾಲೇಜ್ ಕ್ಯಾಂಪಸ್ಸಿಂದ ಹೈಯರ್ ಮಾಡ್ತಾ ಇದ್ದಾರೆ ಅಂತೆ. ಅದು ಒಳ್ಳೆಯ ವಿಷಯ. ಸೊ ಮೆಡಿಕಲ್ ಕೋಡಿಂಗ್ ಬಗ್ಗೆ ಕರ್ನಾಟಕದಲ್ಲೂ ಗೊತ್ತಾಗಿ ಎಲ್ಲ ಲೈಫ್ ಸೈನ್ಸ್ ಗ್ರ್ಯಾಜುಯೇಟ್ಸು ನಾನು ಮಾಸ್ಟರ್ಸ್ ಮಾಡ್ತೀನಿ ಅನ್ನೋದನ್ನ ಬಿಟ್ಟು ಈ ಥರ ಒಂದು ಚೆನ್ನಾಗಿರೋ ಜಾಬ್ಗೆ ಸಿಗಲಿ ಅಂತ ನಾನು ಇಷ್ಟಪಡ್ತೀನಿ. ಸೊ ಮೆಡಿಕಲ್ ಕೋಡಿಂಗ್ ಜಾಬ್ ಯಾರು ಮಾಡ್ಬೋದು ಅಂದರೆ ಎಲ್ಲ ಲೈಫ್ ಸೈನ್ಸ್ ಗ್ರ್ಯಾಜುಯೇಟ್ಸ್ ಸಹ ಎಲಿಜಿಬಲ್ ಇರ್ತಾರೆ. ಅಂದರೆ ಅವ್ರಿಗೆ ಅನಾಟಮಿ ಮತ್ತು ಫಿಸಿಯಾಲಜಿ ಬಗ್ಗೆ ನಾಲೆಡ್ಜ್ ಇದ್ದರೆ ಸಾಕು. ಸೊ ಮೆಡಿಕಲ್ ಕೋಡಿಂಗ್ ಸರ್ಟಿಫಿಕೇಷನ್ಸ್ ಬಗ್ಗೆ ನಾನು ಹೇಳಬೇಕು ಅಂದರೆ, ಮೆಡಿಕಲ್ ಕೋಡಿಂಗಲ್ಲಿ ಇಲ್ಲಿ ಇಂಡಿಯಾದಲ್ಲಿ ಸಿ ಪಿ ಸಿಗೆ ತುಂಬ ವ್ಯಾಲ್ಯೂ ಇದೆ. ಅದಾದಮೇಲೆ ಸಿ ಪಿ ಸಿ ಅದು ಎ ಎ ಪಿ ಸಿಯಿಂದ ಇರೋ ಸರ್ಟಿಫಿಕೇಟ್. ಇನ್ನೊಂದು ಸಿ ಸಿ ಎಸ್ ಅಂತ ಇದೆ, ಅದು ಸೇಮ್ ವ್ಯಾಲ್ಯೂ ಇದೆ, ಅದು ಅಹಿಮಾಯಿಂದ, ಅದು ಬೇರೆ. ಸೊ ನೀವು ಮೆಡಿಕಲ್ ಕೋಡಿಂಗಲ್ಲಿ ಸರ್ಟಿಫಿಕೇಷನ್ನ ತೊಗೊಂಡ್ರೆ, ಸಿ ಪಿ ಸಿ ಎನ ತೊಗೊಂಡ್ರೆ, ಸ್ಟಾರ್ಟಿಂಗ್ ಸ್ಯಾಲರಿ ನಿಮಗೆ 25-35 ತನಕ ಕೊಡೋ ಕಂಪನೀಸು ಇದೆ. ಒಮೆಗಾ, ಆಪ್ಟಮ್, ವಿ ಟೆಕ್ನಾಲಜೀಸ್ ಎಲ್ಲ ಕಂಪನೀಸಲ್ಲೂ ಸರ್ಟಿಫಿಕೇಷನ್ಗೆ ವ್ಯಾಲ್ಯೂ ಇದೆ. ನೀವು ನಾನ್ ಎಕ್ಸ್ಪೀರಿಯನ್ಸ್ಡ್ ಮತ್ತು ನಾನ್ ಸರ್ಟಿಫೈಡ್ ಕೂಡ ಅಂದರೆ, ನಿಮ್ಮ ಸ್ಟಾರ್ಟಿಂಗ್ ಕೆರಿಯರ್ 17,000-18,000 ಸ್ಟಾರ್ಟ್ ಆಗುತ್ತೆ. ಸೊ ಆದಷ್ಟು ಸರ್ಟಿಫಿಕೇಷನ್ ತೊಗೊಳ್ಳೋಕ್ಕೆ ಟ್ರೈ ಮಾಡಿ. ಸರ್ಟಿಫಿಕೇಷನ್ ತೊಗೊಂಡು ಮೆಡಿಕಲ್ ಕೋಡಿಂಗ್ ಅನ್ನೋ ಜಾಬ್ಗೆ ಸೇರ್ಕೊಳ್ಳಿ. ಅದಾದಮೇಲೆ ಕಂಟಿನ್ಯೂಸ್ ನಿಮ್ಮ ಯಾವ ಪ್ರಾಜೆಕ್ಟ್ ಸಿಗುತ್ತೆ ಆ ಪ್ರಾಜೆಕ್ಟ್ ರಿಲೇಟೆಡ್ ಸರ್ಟಿಫಿಕೇಷನ್ನ ಮಾಡ್ಕೊಳ್ತಾ ಹೋಗಿ ನಿಮ್ಮ ಕೆರಿಯರ್ ಬೇಗ ಸೆಟಲ್ ಆಗುತ್ತೆ, ಮತ್ತು ನಿಮ್ಮ ಪ್ಯಾಕೇಜ್ ಕೂಡ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ನೀವು ಸರ್ಟಿಫಿಕೇಷನ್ ತೊಗೊಂಡ್ರಿ, ಸರ್ಟಿಫೈಡ್ ಪ್ರೊಫೆಷ್ನಲ್ ಕೋಡರ್ ಆದ್ರಿ ಅಂದಮೇಲೆ ಯಾವ ಕಂಪನಿಗೆ ಜಾಬ್ ಅಪ್ಲೈ ಮಾಡೋದಕ್ಕೆ ನಾನು ಪ್ರಿಫರ್ ಮಾಡ್ತೀನಿ ಅಂದರೆ, ವಿ ಟೆಕ್ನಾಲಜೀಸ್. ವಿ ಟೆಕ್ನಾಲಜೀಸಲ್ಲಿ ನಿಮಗೆ ಓ ಟಿಸ್ ಮತ್ತು ಇನ್ಸೆಂಟಿವ್ಸ್ ತುಂಬ ಜಾಸ್ತಿ ಸಿಗುತ್ತೆ. ಅದಾದಮೇಲೆ ಆಪ್ಟಮ್, ಒಮೆಗಾ ತುಂಬ ಹೆಲ್ತ್ ಕೇರ್ ಕಂಪನೀಸ್ ಇದೆ. ಸೊ ಯು ಕ್ಯಾನ್ ಸರ್ಚ್ ಆ್ಯಂಡ್ ಯು ಕ್ಯಾನ್ ಅಪ್ಲೈ, ಯು ವಿಲ್ ಡೆಫಿನೆಟ್ಲಿ ಗೆಟ್ ಅ ಗುಡ್ ಜಾಬ್. ಆ್ಯಂಡ್ ಈ ಸರ್ಟಿಫಿಕೇಷನ್, ಸಿ ಪಿ ಸಿ ಸರ್ಟಿಫಿಕೇಷನ್ ಬಗ್ಗೆ ಹೇಳಬೇಕಂತ ಹೇಳಿದರೆ, ನೀವು ಆ ಸರ್ಟಿಫಿಕೇಟ್ಗೆ 42,000 ಎಲ್ಲ ಎಕ್ಸಾಮ್ ಫೀಸ್ ಇರುತ್ತೆ, ಮತ್ತು 16,000 ಎಲ್ಲ ಎ ಪಿ ಸಿ ಮೆಂಬರ್ಶಿಪ್ ಇರುತ್ತೆ. ಸೊ ಒಳ್ಳೆ ಕೋಚಿಂಗ್ ಸೆಂಟ್ರ್ ನೋಡಿ ಚೆನ್ನಾಗಿ ಕೋಚಿಂಗ್ ತೊಗೊಂಡು ನೀವು ಎಕ್ಸಾಮ್ ಬರೆದು ಪಾಸ್ ಆಗ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬಂದಮೇಲೆ ಎಕ್ಸಾಮ್ನ ಬರೀರಿ. ಸೊ ಕ್ವೆಶ್ಚನ್ ಏನಂದರೆ, ನಾವು ಮೆಡಿಕಲ್ ಕೋಡರ್ಸ್ ಏನು ಮಾಡ್ತೀವಿ ಅಂತ. ಸೊ ನಾವೇನು ಮಾಡ್ತೀವಿ ಅಂತ ಹೇಳಿದರೆ, ಪ್ರೊವೈಡರ್ ಪೇಷಂಟ್ಗೆ ಏನು ಸರ್ವಿಸ್ ಮಾಡಿರ್ತಾರೆ ಅದೊಂದು ಇ ಎಮ್ ಆರ್ ಆಗಿ ಮೆಡಿಕಲ್ ಕೋಡರ್ಸ್ಗೆ ಬರುತ್ತೆ. ಅದನ್ನು ನಾವು ತರೋವಾಗಿ ರೀಡ್ ಮಾಡಿ ಏನು ಡಯಾಗ್ನೋಸಿಸ್, ಅಂದರೆ ಡಿಸೀಸ್ ಏನು, ಪ್ರೊವೈಡರ್ ಏನು ಪ್ರೊಸೀಜರ್ ಮಾಡಿದ್ದಾರೆ, ಇದನ್ನೆಲ್ಲ ಒಂದೊಂದು ಕೋಡ್ ಸೆಟ್ ಮಾಡಿ ಅಸೈನ್ ಮಾಡ್ತೀವಿ. ಆ ಕೋಡ್ಸ್ಗೆ ಅದರದೇ ಆದ ವ್ಯಾಲ್ಯೂ ಇರುತ್ತೆ. ಅದು ಆ ವ್ಯಾಲ್ಯೂ ಒಂದು ಬಂಡಲ್ ಆದಮೇಲೆ ಅದನ್ನ ನಾವು ಇನ್ಶೂರೆನ್ಸ್ಗೆ ಕ್ಲೈಮ್ ಮಾಡ್ತೀವಿ. ಇನ್ಶೂರೆನ್ಸವರು ಪ್ರೊವೈಡರ್ಗೆ ಪೇ ಮಾಡ್ತಾರೆ. ಇದು ಕಾನ್ಸೆಪ್ಟ್. ಸೊ ಈ ಮೆಡಿಕಲ್ ಕೋಡಿಂಗಲ್ಲಿ ತುಂಬ ಪ್ರಾಜೆಕ್ಟ್ಸ್ ಇರುತ್ತೆ. ಇಮ್ ಪೇಷಂಟ್, ಔಟ್ ಪೇಷಂಟ್, ರೇಡಿಯಾಲಜಿ, ಕಾರ್ಡಿಯಾಲಜಿ, ಐ ಪಿ ಡಿ ಆರ್ ಜಿ, ತುಂಬ ಸರ್ಜರಿ, ಅದಕ್ಕೆ ಆದ ಪರ್ಟಿಕ್ಯುಲರ್ ಆಗಿ ಆ ಡೊಮೈನ್ಗೆ ಒಂದೊಂದು ಸರ್ಟಿಫಿಕೇಷನ್ ಇರುತ್ತೆ. ಸೊ ನಾನು ಅಂದ್ಕೊಳ್ತಾ ಇದ್ದೀನಿ ನನ್ನ ಇಷ್ಟು ಚಿಕ್ಕ ಗೈಡೆನ್ಸ್ ನಿಮಗೆ ಸ್ವಲ್ಪ ಆದರೂ ಹೆಲ್ಪ್ ಆಗಿರುತ್ತೆ ಅಂತ. ಮತ್ತು ಈ ವಿಡಿಯೋ ಆ್ಯಂಡ್ ಪ್ರೊಫೆಷ್ನಲ್ ಎಡಿಟಿಂಗ್ ಅಥವಾ ಅದೇನೇನೋ ಇರೋದಿಲ್ಲ. ನಾನು ಈ ಚಾನಲ್ನಲ್ಲಿ ನಿಮಗೆ ಮೆಡಿಕಲ್ ಕೋಡಿಂಗ್ ರಿಲೇಟೆಡ್ ಮತ್ತು ಜಾಬ್ ವೇಕೆನ್ಸೀಸ್ ಮತ್ತು ಸಿ ಪಿ ಸಿ ಮೇನ್ಲಿ ಸಿ ಪಿ ಸಿ ರಿಲೇಟೆಡ್ ಶಾರ್ಟ್ ನೋಟ್ಸ್ ಮತ್ತು ಪ್ರಾಕ್ಟೀಸ್ ಪೇಪರ್ಸ್ನ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ನನ್ನ ಚಾನಲ್ ಇಷ್ಟ ಆಗಿದ್ದರೆ, ನನ್ನ ರೆಲೆವೆಂಟ್ ಇನ್ಫಾರ್ಮೇಷನ್ ಇದೆ ಅಂತ ಅನಿಸಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು. ಹ್ಯಾಪಿ ಕೋಡಿಂಗ್.